ಸುಗ್ಗಿ ಹಬ್ಬ ಹುಗ್ಗಿ ಹಬ್ಬ ಅನ್ನೋ ಸಂಕ್ರಾಂತಿ ಹಬ್ಬಕ್ಕೆ ನಾರ್ಮಲ್ ಆಗಿ ಮಾಡೋ ಸಿಹಿ ಪೊಂಗಲ್ ಬದಲು ಈ ರೀತಿ ನಮ್ಮ ಕರ್ನಾಟಕದ ಸಾಂಪ್ರದಾಯಿಕ ಸಿಹಿಲ್ ಒಂದಾದ ಗೋಧಿ ಹುಗ್ಗಿನ ಟ್ರೈ ಮಾಡಿ. ತುಂಬಾನೇ ರುಚಿಯಾಗಿರುತ್ತೆ, ಅಷ್ಟೇ ಹೆಲ್ದಿ ಕೂಡ. ಇದನ್ನ ಮಾಡಕ್ಕೆ ಈ ರೀತಿ ಇರೋ ಗೋಧಿ ನುಚ್ಚನ್ನ ಬೌಲ್ಗೆ ಹಾಕಿ ಇದನ್ನ ಚೆನ್ನಾಗಿ ತೊಳೆದು 1-2 ಗಂಟೆ ನೆನೆಯಕ್ಕೆ ಅಂತ ಇಡ್ತಾ ಇದ್ದೀನಿ. ಈ ತರ ಸಾಫ್ಟ್ ಆಗಿ ನೆಂದ ನಂತರ ಹೆಸರು ಬೇಳೆನ ಲೋ ಫ್ಲೇಮ್ ಅಲ್ಲೇ ಒಳ್ಳೆ ಘಮ ಬರೋ ತನಕ ಡ್ರೈ ರೋಸ್ಟ್ ಮಾಡಿ ಬಿಸಿ ಆರದ್ಮೇಲೆ ತೊಳೆದು ಇದಕ್ಕೆ ನೆನ್ಸಿರೋ ಗೋಧಿ ನುಚ್ಚು, 1 ಕಪ್ ಕಾಯಿಸಿರೋ ಹಾಲು ಮತ್ತೆ 1 ಕಪ್ ನೀರ್ ಹಾಕಿ ಸಾಫ್ಟ್ ಆಗೋ ತನಕ 2-3 ವಿಷಲ್ ಇದನ್ನ ಪ್ರೆಷರ್ ಕುಕ್ ಮಾಡ್ಕೊಂಡು 1 ಸ್ಪೂನ್ ಗಸಗಸೆನ ಡ್ರೈ ರೋಸ್ಟ್ ಮಾಡಿಟ್ಕೊಂಡು ಅದೇ ಪ್ಯಾನ್ಗೆ ತುಪ್ಪದಲ್ಲಿ ದ್ರಾಕ್ಷಿ ಗೋಡಂಬಿನೂ ಕೂಡ ಹಾಕಿ ಫ್ರೈ ಮಾಡಿ ಎತ್ತಿಟ್ಕೊಂಡು ಈ ತರ ಸಾಫ್ಟ್ ಆಗಿ ಬೆಂದಿರೋ ಗೋಧಿ ನುಚ್ಚಿಗೆ ಕನ್ಸಿಸ್ಟೆನ್ಸಿ ತಕ್ಕಂಗೆ 1 ಕಪ್ ಹಾಲು, ಬೇಕಿದ್ರೆ ಒಂದ್ ಸ್ವಲ್ಪ ನೀರನ್ನ ಹಾಕಿ ಮಿಕ್ಸ್ ಮಾಡಿ ಸಿಹಿಗೆ ತಕ್ಕಷ್ಟು ಬೆಲ್ಲದ ಪಾಕ ಅಥವಾ ಬೆಲ್ಲದ ಪುಡಿನ ಹಾಕಿ ಮಿಕ್ಸ್ ಮಾಡಿ ಇದಕ್ಕೆ ಏಲಕ್ಕಿ ಪುಡಿ, ಹುರಿದಿರೋ ಗಸಗಸೆ, ಸ್ವಲ್ಪ ಒಣಶುಂಠಿ ಪುಡಿ ಮತ್ತೆ ಒಣಕೊಬ್ಬರಿ ತುರಿನ ಹಾಕಿ ಮಿಕ್ಸ್ ಮಾಡಿ ಇವೆಲ್ಲ ಚೆನ್ನಾಗಿ ಹೊಂದ್ಕೊಂಡು ಒಂದ್ ಕುದಿ ಬಂದ್ಮೇಲೆ ಲಾಸ್ಟ್ ಅಲ್ಲಿ ತುಪ್ಪದಲ್ಲಿ ಫ್ರೈ ಮಾಡಿರೋ ದ್ರಾಕ್ಷಿ ಗೋಡಂಬಿನ ಹಾಕಿದ್ರೆ ಸುಗ್ಗಿ ಹಬ್ಬಕ್ಕೆ ಗೋಧಿ ಹುಗ್ಗಿ ತಯಾರಾಗತ್ತೆ.